ಹಲೋ. ಹಲೋ. ಹಾ ಹೇಳ. ಹಬ್ಬಕ್ಕೆ ದುಡ್ಡು ಕಳ್ಸಾಕತ್ತೀನಿ ಇವತ್ತು ತಗೋ ಮಗ. ಹಾ ಆಯ್ತಳ. ಏನ ಬರೋದು ಬೇಕಾಗಿಲ್ಲ. ಇದ್ರ ಇನ್ನೊಂದ್ ಸ್ವಲ್ಪ ರೊಕ್ಕನ ಕಳ್ಸ. ನೀ ಬಂದ್ರ ಮಂದಿ ಒಂದ್ ಟೈಪ್ ನೋಡತ್ತಾರ ಇಲ್ಲಿ. ಗಂಡು ಯಾವತ್ತಿದ್ರು ಮೇಲೇನೆ. ಥೂ ಲೋಫರ್ ನನ್ನ ಮಗನೇ. ಯಾಕಲ ಲೌಡಿ ತಿಂದಿದ್ ಹಚ್ಚಾತೋ ಹೆಂಗ್ ನಿಂಗ? ನೀ ತಂದು ಹಾಕ್ತೇನೆ ನನಗ. ನನ್ನ ಬಗ್ಗೆ ಮಾತಾಡು, ನನ್ನ ದಂಧ ಬಗ್ಗೆ ಮಾತಾಡು, ನಾನು ಸಹಿಸ್ಕೋತೀನಿ. ಆದ್ರ ಯಾವುದೇ ಭ್ರಮೆ ಒಳಗಿದ್ದು ಒಂದು ಹೆಣ್ಣಿನ ಬಗ್ಗೆ ಮಾತಾಡಿದ್ರೆ ಮಾತ್ರ ನಾನು ಸಹಿಸಲ್ಲ. ಹೆಣ್ಣಿನ ಎಲ್ಲ ಸಂಗತಿಗಳು ಗಂಡಿನ ಆದೇಶದಂತ ನಡೀತಾವ. ನೀವು ಯಾವತ್ತಿದ್ರು ನಮ್ಮ ಕಪಿ ಮುಷ್ಟಿ ಒಳಗೆ ಇರ್ತೀರಿ, ಇರ್ಬೇಕ. ಹೆಣ್ಣಿನ ಅಸ್ತಿತ್ವದ ಬಗ್ಗೆ ನಿನಗೇನೋ ಗೊತ್ತು? ನಾನು ಬಿಸಾಕೋ ದುಡ್ಡಲ್ಲೇ ನೀನ್ ಜೀವನ ಮಾಡೋದು ನೆನಪಿರ್ಲಿ. ನೀನೇನು ಪುಕ್ಕಟ್ಟೆ ಕೊಡ್ತೀಯಾ? ಮೈ ಮುರಿಯಲ್ವಾ ನಿನ್ ಜೊತೆ? ಹಿಂಗೆಲ್ಲ ಮಾತಾಡಕ್ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ನನಗ್ಯಾಕೆ ನಾಚಿಕೆ ಆಗಬೇಕು? ಮೀಸೆ ಒತ್ತಿರೋ ಗಂಡಸು ನಾನು. ನೀವು ಮನೆಯಲ್ಲಿ ಕೆಳಗಡೆ ಚೆಂಡು ಹಾಕೊಂಡಿರೋದು ಅಷ್ಟ ಕೆಲಸ. ಅಲ್ಲಲೇ ನೀವು ಮುಚ್ಚಿದ ಕೌಲ್ಧಾರಿ ಇದ್ದಂಗ. ನೀ ಬಿದ್ದಾಗ ಎದ್ದಾಗ ನಿನ್ನ ಆರೈಕೆ ಮಾಡಿ ಎದೆ ಹಾಲು ಕುಡಿಸಿ ಚಪ್ಪರ್ಸಿ ಮಲ್ಗಸಿ ಬೆಳೆಸಿದ್ಮೇಲೆ ಇಂಥ ಮಾತು ಬರ್ತಾವಲ್ಲ ನಿಮ್ಮ ಬಾಯಾಗ. ಇನ್ನು ಏನಾದರೂ ಹೇಳೋದಿದೆಯಾ? ಕೇಳಲ್ಲ, ನಾ ಇರೋದನ್ನೇ ಹೇಳ್ತಾ ಇದ್ದೀನಿ. ಗಂಡಿನ ಆಶ್ರಯ ಇಲ್ದ ಯಾವುದೇ ಒಂದು ಹೆಣ್ಣು ಜೀವನ ನಡೆಸೋದು ಸಾಧ್ಯನೇ ಇಲ್ಲ. ಆಕಿಂದ ಪ್ರತಿಯೊಂದು ನಾವ ಮಾಡಬೇಕು. ಅದಕ್ಕೆ ಗಂಡು ಯಾವತ್ತಿದ್ರು ಮೇಲನ, ಹೆಣ್ಣು ಯಾವತ್ತಿದ್ರು ಕೆಳಗನ. ನಿನ್ನಂಥವ್ರು ಇರೋದ್ರಿಂದಾನೇ ನಮ್ಮ ಬಾಳ ಹಾಳಾಗಿರೋದು. ಹೆಣ್ಣು ತನ್ನ ಹೊಟ್ಟೆ ಹರಿದು ಎರಡು ತೊಡೆಗಳ ನಡುವ ನೀ ಜಾರಿ ಹೊರಗೆ ಬಂದಾಗ ಹೆಣ್ಣು ಮೇಲಿದ್ಲು, ನೀನು ಕೆಳಗಿದ್ದೆ. ಹೆಣ್ಣು ನಿನ್ನನ್ನು ಹುಡ್ಸಿಲ್ದಿದ್ರ ನೀ ಜಗತ್ ನೋಡಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ಸತ್ತು ಬದುಕೋ ಜೀವ ಕಣೋ ಅದು, ಯಾವತ್ತಿದ್ರೂ ಮೇಲೇನೆ. ತಿಳ್ಕೊ.